ಹಾಯ್ ಫ್ರೆಂಡ್ಸ್, ಸೊ ಇದು ಬಂದು ಸ್ಯಾಮ್ಸಂಗ್ 12 kg ವಾಷಿಂಗ್ ಮಿಷಿನ್. ಸೊ ಇದು ಬಂದು ನ್ಯೂ ಲಾಂಚಿಂಗ್ ಆ್ಯಕ್ಚುಲಿ 12 kg ವಾಷಿಂಗ್ ಮಿಷಿನ್ಸಲ್ಲಿ ಆ್ಯಕ್ಚುಲಿ ನ್ಯೂ ಮಾಡೆಲ್ ಇದು. ಸೊ ಇದೇ ಮಾಡೆಲ್ ಆ್ಯಕ್ಚುಲಿ 12 kgಯಲ್ಲಿ ಇವತ್ತು ರಿವ್ಯೂ ಮಾಡ್ತಾ ಇದ್ದೀರಿ. ಸೊ ಫಸ್ಟ್ ಬಂದು ಜಾಕ್ ಡಯಲ್ ನೋಡಿ. ಸೊ ಜಾಕ್ ಡಯಲ್ ಬಂದು ಸ್ಲಿಮ್ ಆ್ಯಂಡ್ ಸ್ಲಿಕ್ ಡಿಸೈನ್ ಇದೆ. ಪ್ಲಸ್ ಇದು ಬಂದು ಡಿಜಿಟಲ್ ಡಿಸ್ಪ್ಲೇ ವಿತ್ ಆಪ್ಷನ್ಸ್ ಎಲ್ಲ ಕೆಳಗಡೆ ಬರ್ತಾ ಇದೆ. ವಿತ್ NFC ಕಂಟ್ರೋಲ್ ಇದೆ, ವಿತ್ ವೈಫೈಲಿ ವರ್ಕ್ ಆಗುತ್ತೆ, ವಿತ್ ದಟ್ ಸ್ಮಾರ್ಟ್ ಥಿಂಗ್ಸ್ ಅಂತಂದರೆ ಸ್ಯಾಮ್ಸಂಗ್ TV ಯೂಸ್ ಮಾಡೋರು ಗೊತ್ತಿರ್ತದೆ. ಸೊ ವಿತ್ ವೈಫೈಯಲ್ಲಿ ಕೂಡ ವರ್ಕ್ ಆಗುತ್ತೆ, ವಿತ್ ಸ್ಕ್ಯಾನರ್ ಕೋಡ್ ಕೂಡ ಕೊಟ್ಟಿದ್ದಾರೆ. ಸೊ 12 kgಯಲ್ಲಿ ವಿತ್ ವೈಫೈಲಿ ಕೂಡ ವರ್ಕ್ ಆಗುತ್ತೆ ವಿತ್ ಸ್ಮಾರ್ಟ್ ಥಿಂಗ್ಸಲ್ಲಿ. ಪ್ಲಸ್ ಇದು ನೋಡಿರ್ಬೋದು ವಾರಂಟಿ ಬಂದು ಸೊ 3 years ಬಂದು ಕಂಪ್ಲೀಟ್ ಮಿಷನ್ ವಾರಂಟಿ ಬರ್ತದೆ. 10 years ಬಂದು ಮೋಟಾರ್ ವಾರಂಟಿ ಬರ್ತದೆ. 10 years ಬಂದು ecobubble ಮೋಟಾರ್ಗೆ ಅಂದರೆ ಇಂಜಿನ್ ಮೋಟಾರ್ಗೆ ವಾರಂಟಿ ಬರ್ತದೆ. ecobubble ಅಂತಂದರೆ ಆ್ಯಕ್ಚುಲಿ ಇದರಲ್ಲಿ ಮಿಷನ್ ಬಂದು ಬಬಲ್ಸ್ ಕ್ರಿಯೇಟ್ ಮಾಡುತ್ತೆ. ಬಬಲ್ಸ್ ಕ್ರಿಯೇಟ್ ಮಾಡೋದ್ರಿಂದ ನಿಮಗೆ ವಾಷಿಂಗ್ ಕ್ವಾಲಿಟಿ ಆ್ಯಕ್ಚುಲಿ ಚೆನ್ನಾಗಿ ಬರ್ತದೆ ನಿಮಗೆ. ಪ್ಲಸ್ ಇದು ನೋಡಿರ್ಬೋದು ನಿಮಗೆ 23 years ರಿಯಲಬಿಲಿಟಿ ಟೆಸ್ಟೆಡ್ ಬೈ VDE ಅಂತ VDE ಸರ್ಟಿಫಿಕೇಟ್ ಇದೆ. 23 years ಗಂಟ ನೀವು ಬೇಕಾದ್ರೆ ನಿಮ್ಮ ಮಿಷನ್ನ ಯೂಸ್ ಮಾಡ್ಬೋದು. ಅಂದರೆ ಸೊ ಮೋಟಾರ್ ಅಲ್ಲಿ ಗಂಟ ನಿಮಗೆ ಗ್ಯಾರಂಟಿ ಇರುತ್ತೆ ಅಂತ ಲೆಕ್ಕ. ಆ್ಯಕ್ಚುಲಿ ಬಂದು ಸರ್ಟಿಫೈಡ್ VDE ಸರ್ಟಿಫೈಡ್ ಅಂದರೆ ಸಾಮಾನ್ಯ ಕೊಡೋಲ್ಲ ನಿಮಗೆ. VDE ಅನ್ನೋ ಕಂಪನಿ ಬಂದು ಆ್ಯಕ್ಚುಲಿ ಇದು ಬಂದು ಜರ್ಮನ್ ಬೇಸ್ ಕಂಪನಿ. ಆ್ಯಕ್ಚುಲಿ ಇದು ನೋಡಿರ್ಬೋದು ಮಿಷನ್ ಬಂದು ಕಂಪ್ಲೀಟ್ಲಿ ಬಂದು ಮೆಟಲ್ ಸ್ಟೀಲು. ಸೊ ಕಂಪ್ಲೀಟ್ ಬಂದು ಮೆಟಲಿಂಗ್ ಬರ್ತದೆ. ಯಾವುದೇ ರೀತಿ ಫೈಬರ್ ಆಗಲಿ ಯಾವುದೇ ರೀತಿ ಪ್ಲಾಸ್ಟಿಕ್ ಆಗಲಿರಲ್ಲ. ಫೈಬರ್ ಬಂದು ಮೇಲೆ ಟಾಪಲ್ಲಿ ಮಾತ್ರ ಬರುತ್ತೆ ಅಷ್ಟೇ ನಿಮಗೆ. ಕಂಪ್ಲೀಟ್ ಬಂದು ಮೆಟಲ್ ನೋಡ್ಬೋದು. ಡಿಸೈನ್ ನೋಡಿ, ಡೋರ್ ಡಿಸೈನ್ ಆ್ಯಕ್ಚುಲಿ ಇದು ಬಂದು ಕಂಪ್ಲೀಟ್ ಬಂದು ಪ್ರೀಮಿಯಂ ವಾಷಿಂಗ್ ಮಿಷಿನ್ ಇದು. ಸೊ ಪ್ರೀಮಿಯಮ್ ಆಗಿ ಡಿಸೈನ್ ಇರ್ತದೆ. ಪ್ಲಸ್ ಒಳಗಡೆ ಡೆಪ್ತ್ ನೋಡಿ. ಆ್ಯಕ್ಚುಲಿ ಇದು ಬಂದು 12 kg ವಾಷಿಂಗ್ ಮಿಷಿನ್ ಇರೋದ್ರಿಂದ ಸೊ ಡ್ರಮ್ಮು ಕೂಡ ಡೆಪ್ತಲ್ಲಿ ಇರುತ್ತೆ ನಿಮಗೆ, ಜಾಸ್ತಿ ದೊಡ್ಡದಿರುತ್ತೆ. ಪ್ಲಸ್ ಇದು ಬಂದು ಎರ್ಕೋಲಿಕ್ ಅಂದರೆ ಇವನ್ ಟಫನ್ ಗ್ಲಾಸಸ್. ಇವನ್ ಗ್ಯಾಸ್ ಕಟ್ ನೋಡಿರ್ಬೋದು, ಪ್ರೀಮಿಯಂ ಗ್ಯಾಸ್ ಕಟ್ ಇದೆ. ಆ್ಯಕ್ಚುಲಿ ನಾರ್ಮಲ್ ನೀವು 6 kg 7 kg ನೋಡ್ತಿರಲ್ಲ ಮಿಷಿನ್ ಥರ, ಆ ಥರ ಗ್ಯಾಸ್ ಕಟ್ ಇರಲ್ಲ ನಿಮಗೆ. ಇದು ಬಂದು ಪ್ರೀಮಿಯಂ ಗ್ಯಾಸ್ ಕಟ್ ಇದು. ಸೊ ಮೆಷಿನ್ ನೋಡಿ ಆ್ಯಕ್ಚುಲಿ ಇದು ಬಂದು ಕಂಪ್ಲೀಟ್ಲಿ ಬಂದು ಪ್ರೀಮಿಯಂ ಡಿಸೈನ್ ಇರುತ್ತೆ. ಸೊ ಪ್ಲಸ್ ಇದು ಬಂದು ಆ್ಯಕ್ಚುಲಿ ನೀವು ನೋಡಿ ಡ್ರಮ್ ಸೈಜ್ ನೋಡಿ, ಯಾಕಂದ್ರೆ 12 kg ವಾಷಿಂಗ್ ಮಿಷಿನ್ಸ್ ಅಲ್ಲ, ವಿತ್ ಇದರಲ್ಲಿ ಕ್ವಾಲಿಟಿ ನೋಡಿ. ಆ್ಯಕ್ಚುಲಿ ಡೋರ್ ಲಾಕಿಂಗ್ ಕ್ವಾಲಿಟಿ ಇದು ಆ್ಯಕ್ಚುಲಿ ಮೇನ್ ಇರೋದು. ಯಾಕಂದರೆ ಇನ್ ಕೇಸ್ ಡೋರ್ ಏನೋ ಓಪನ್ ಆಗಿಬಿಡ್ತು ಸಡನ್ನಾಗಿ ಅಂತಂದರೆ ಹೆವಿ ಪ್ರಾಬ್ಲಮ್ ಆಗುತ್ತೆ. ಇನ್ನೊಂದು ಡೋರ್ ಲಾಕ್ ಆಗದಿದ್ದು ಸೊ ಆ್ಯಕ್ಚುಲಿ ಓಪನೇ ಆಗಲ್ಲ ಮಿಷಿನ್ ಇದು. ಸೊ ಕಂಪ್ಲೀಟ್ಲಿ ಬಂದು ಹೈ ಕ್ವಾಲಿಟಿಯಲ್ಲಿ ಸೆಟಪ್ ಮಾಡಿರ್ತಾರೆ. ಇದು ಬಂದು ಆ್ಯಕ್ಚುಲಿ ಎಮರ್ಜೆನ್ಸಿ ಎಕ್ಸಿಟ್ ಅಂತಾರೆ ಈ ವಾಷಿಂಗ್ ಮಿಷಿನ್ಸಲ್ಲಿ ಏನಂತಂದರೆ ಇನ್ ಕೇಸ್ ಪವರ್ ಹೋದರೆ ಆ್ಯಕ್ಚುಲಿ ವಾಟರ್ ಬಂದು ಹೊರಗಡೆ ಬರೋಲ್ಲ ನಿಮಗೆ. ಅವಾಗ ಏನಾಗುತ್ತೆ ಅಂದರೆ ಪವರ್ ಹೋದಾಗ ಇದರಲ್ಲಿ ಬಂದು ಈ ಸಣ್ಣ ಪೈಪಲ್ಲಿ ಬಂದು ಒಂದು 3 to 4 liters ನೀರು ಹೊರಗಡೆ ಬಿಟ್ಟರೆ ಆವಾಗ ಬಂದು ನೀವು ಡೋರ್ ಓಪನ್ ಆಗುತ್ತೆ. ಸೊ ಆವಾಗ ನೀವು ಡೋರ್ ಓಪನ್ ಆದಾಗ ಮತ್ತೆ ಕ್ಲಾತ್ಸ್ ಬೇಕಾದ್ರೆ ನೀವು ತೊಗೊಬೋದು. ಇನ್ ಕೇಸ್ ಏನು ಡಿಲೇ ಆಯಿತು ಪವರು ಅಂತಂದರೆ. ಇಲ್ಲಿ ನಾನು ಹೇಳಿದ್ನಲ್ಲ ಇದು ಆ್ಯಕ್ಚುಲಿ ಬಂದು ಕಾಯಿನ್ಸ್. ಆ್ಯಕ್ಚುಲಿ ಇನ್ ಕೇಸ್ ಏನು ಕಾಯಿನ್ಸು ಪಿನ್ಸು ಸೊ ಇನ್ ಕೇಸ್ ಏನಾದರೂ ನೀವು ಬಿಟ್ಟಿದ್ದೀರಾ ಅಂತಂತಂದರೆ, ಇನ್ ಕೇಸ್ ಏನು ಮಿಸ್ ಆಗಿ ಹೋಗಿತ್ತು ಅಂತಂದರೆ ಇಲ್ಲಿ ಬಂದು ಕಲೆಕ್ಟ್ ಆಗಿರುತ್ತೆ. ಡಸ್ಟರ್ಸು ಸೊ ಕಾಯಿನ್ಸು ಪಿನ್ಸ್ ಅದೆಲ್ಲ ಬಂದು ಇಲ್ಲಿ ಕಲೆಕ್ಟ್ ಆಗಿರುತ್ತೆ. ಇದು ಆ್ಯಕ್ಚುಲಿ ಒಂದು ಒಂಥರ ಮೇನ್ ಫೀಚರ್ಸ್. ಫ್ರಂಟ್ ಲೋಡಲ್ಲಿ ಅದು ಆ್ಯಕ್ಚುಲಿ ಕಾಮನ್ ಫೀಚರ್ಸ್ ಬರ್ತದೆ, ಎಲ್ಲದರಲ್ಲೂ ಕಾಮನ್ ಫೀಚರು. ಸೊ ಅದರಲ್ಲೇನು ವೇರಿಯೇಷನ್ಸ್ ಆಗೋಲ್ಲ ನಿಮಗೆ. ಪ್ಲಸ್ ಇದರಲ್ಲಿ ಇನ್ನೊಂದು ಏನಂತಂತಂದರೆ 5 star ರೇಟೆಡ್ ವಾಷಿಂಗ್ ಮಿಷಿನ್ಸ್ ಇದು. ಪ್ಲಸ್ ಇದು ನೋಡಿ ಇದು ಬಂದು ಲಾಕಿಂಗ್ ಇದು ಮೇನ್ ಲಾಕಿಂಗ್. ಇನ್ ಕೇಸ್ ಏನು ಲಾಕ್ ಆಗಿಲ್ಲ ಅಂತಂತಂದರೆ ಮಿಷಿನ್ ಕೂಡ ಆನ್ ಆಗೋಲ್ಲ ನಿಮಗೆ. ಸೊ ಕಂಪ್ಲೀಟ್ಲಿ ಬಂದು ಸೆಟಪ್ ಮಾಡಿರ್ತಾರೆ ಅದು ನಿಮಗೆ. ಪ್ಲಸ್ ಇದರಲ್ಲಿ ನಿಮಗೆ ಡಿಟರ್ಜೆಂಟ್ ಬಾಕ್ಸ್ ಅಂತ ಏನು ಬರ್ತಲ್ಲ, ನಾರ್ಮಲಿ ಕಾಮನ್ ಫೀಚರ್ಸೇ ಬರೋದು ನಿಮಗೆ. ಸೊ ಡಿಟರ್ಜೆಂಟ್ ಬಾಕ್ಸ್ ಬಂದು ಒಂದು ಬಂದು ಪ್ರೀ ವಾಶ್ ಬರ್ತದೆ, ಇನ್ನೊಂದು ಬಂದು ಮೈನ್ ವಾಶು, ಇನ್ನೊಂದು ಬಂದು ನಿಮ್ಮ ಕಂಫರ್ಟ್ ಅದೆಲ್ಲ ನೋಡಿ ಹಾಕ್ಕೊಬೋದು ನೀವು. ಸೊ 2 ಬರ್ತದೆ, ಮೇನ್ ವಾಶು ಮತ್ತು ಪ್ರೀ ವಾಶು. ಫಸ್ಟಲ್ಲಿ ನೋಡ್ತಾರೆ ಅದು ಬಂದು ಮೇನ್ ವಾಶು, ಸೆಕೆಂಡ್ ಬಂದು ಪ್ರೀ ವಾಶು, ಮತ್ತು ನೀವು ಕಂಫರ್ಟ್ ಏನಿದ್ರೆ ಕಂಫರ್ಟ್ ಐಟಮ್ಸ್ ನೀವು ಯಾವ್ದು ಬೇಕಾದ್ರೂ ಹಾಕ್ಕೊಬೋದು ನೀವು. ಸೊ ಇದು ಬಂದು ಹೈ ಕ್ವಾಲಿಟಿ ಇರ್ತದೆ. ನೋಡಿದ್ರೆ ಡಿಜಿಟಲ್ ಡಿಸ್ಪ್ಲೇ ಯಾವ ರೀತಿ ವರ್ಕ್ ಆಗುತ್ತೆ ಅಂತ. ಆ್ಯಕ್ಚುಲಿ ಇದು ಬಂದು ಡಿಜಿಟಲ್ ಡಿಸ್ಪ್ಲೇ. ಇದರಲ್ಲಿ ನೋಡಿ ನಿಮಗೆ ಪ್ರೋಗ್ರಾಮ್ಸ್ ಎಲ್ಲ ನೋಡಿ ಯಾವ ಥರ ವರ್ಕ್ ಆಗುತ್ತೆ ಅಂತ. ಕಾಟನ್ ಇದೆ, ಕ್ವಿಕ್ ವಾಶ್ ಇದೆ, ನಿಮ್ಗೆ ಬೇಗ ವಾಶ್ ಆಗಬೇಕಂದ್ರೆ ಕ್ವಿಕ್ ವಾಶ್ ಇದೆ. ಮತ್ತು ಇದರಲ್ಲಿ ಇನ್ನೊಂದು ಸೂಪರ್ ಸ್ಪೀಡ್ ವಾಶ್ ಅಂತ, ಇದು 40-45 ಮಿನಿಟ್ಸಲ್ಲಿ ರನ್ ಆಗುತ್ತೆ ನಿಮಗೆ, ಫಿನಿಶ್ ಆಗುತ್ತೆ. ಸೂಪರ್ ಎಕೋ ವಾಶ್ ಇದೆ, ಮತ್ತು ಕಾಟನ್ ಇದೆ, ಮತ್ತು ಸಿಂಥೆಟಿಕ್ಸ್ ಇದೆ. ಇದು ಈ ಪ್ರೋಗ್ರಾಮ್ಸಲ್ಲಿ ಏನಿದೆಯಲ್ಲ ಸೊ ಇದು ಬಂದು ಸೊ ಒಂದು ಸಾಮಾನ್ಯ ಮನೆಗೆ ಅಂದರೆ ನೀವು ನಾರ್ಮಲಿ ಮನೆಗೆ ಯೂಸ್ ಮಾಡ್ದಿರಲ್ಲ ಸೊ ಕಂಪ್ಲೀಟ್ ಬಂದು ಪ್ರೋಗ್ರಾಮ್ಸ್ ಬರುತ್ತೆ ನಿಮಗೆ. ಬೆಡ್ಡಿಂಗ್ ನೋಡಿ, ಮತ್ತು ಡೆಲಿಕೇಟ್ಸ್ ನೋಡಿದ್ರಲ್ಲ, ಮತ್ತು ಶೇಡ್ಸು, ಸೊ ಮತ್ತು ಹೈಜಿನಿಕ್ ಸ್ಟೀಮು. ಇದು ಬಂದು ಸಣ್ಣ ಮಕ್ಕಳು ಬಟ್ಟೆ ಇದ್ದರೆ ಅದೆಲ್ಲ ನೀವು ಯೂಸ್ ಮಾಡ್ಬೋದು ಹೈಜಿನಿಕ್ ಸ್ಟೀಮಲ್ಲಿ. ಔಟ್ಡೋರು ಹೊರಗಡೆ ಏನಾದರೂ ಹೋಗ್ಬಿಟ್ಟು ಬರ್ತೀರಾ ಅಂತಂದರೆ ಆ್ಯಕ್ಟಿವ್ ವೇರು. ಇದು ಬಂದು ಡೈಲಿ ವೇರ್ಸ್ ನಿಮಗೆ. ಮತ್ತು ಕಲರ್ಸ್ ಇರೋದು, ಮತ್ತು ಸೈಲೆಂಟ್ ವಾಶ್ ಏನಂತಂದರೆ ಮನೇಲಿ ಏನಾದರೂ ಚಿಕ್ಕ ಮಕ್ಕಳಿದ್ರೆ ಬೇಕಾದ್ರೆ ಸೈಲೆಂಟ್ ವಾಶ್ ಪ್ರೋಗ್ರಾಮಲ್ಲಿ ನೀವು ಯೂಸ್ ಮಾಡ್ಕೊಬೋದು. ಟೋಟಲಿ ಬಂದು 18 ಪ್ರೋಗ್ರಾಮ್ಸ್ ಬರುತ್ತೆ ಇದರಲ್ಲಿ. ಆ್ಯಕ್ಚುಲಿ ಇನ್ನೊಂದು ಬಂದು ಪ್ರೀಮಿಯಂ ಮಾಡಲ್ ಬರ್ತದೆ, ಅದರಲ್ಲಿ ಟೋಟಲ್ ಬಂದು 22 ಪ್ರೋಗ್ರಾಮ್ಸ್ ಬರುತ್ತೆ ನಿಮಗೆ. ಅಪ್ಲಿಕೇಶನ್ಸ್ ಇದೆ, ಸೊ ಅಪ್ಲಿಕೇಶನ್ಸಲ್ಲಿ ಕೂಡ ನೀವು ಯೂಸ್ ಮಾಡ್ಕೊಬೋದು ನೀವು. ಸೊ ಆ್ಯಕ್ಚುಲಿ ಇವಾಗ ನೋಡಿ ಡ್ರಮ್ ನೋಡಿ ಆ್ಯಕ್ಚುಲಿ ತೋರಿಸ್ತೀನಿ. ಇದರಲ್ಲಿ ಬಂದು ಡೈಮಂಡ್ ಶೇಪ್ ಡ್ರಮ್ ಅಂತಾರೆ ಆ್ಯಕ್ಚುಲಿ. ಇದು ಏನು ನೋಡ್ತಾ ಇದ್ರಲ್ಲ ಇದು ಬಂದು ಆಕ್ಸೆಸರೀಸ್ ಇದು. ಸೊ ಇದು ಬಂದು ಇನ್ಲೆಟ್ ಪೈಪ್ ಬರ್ತದೆ, ಸೊ ಮತ್ತು ಅದು ಅಟ್ಯಾಚ್ಮೆಂಟ್ಸ್ ಎಲ್ಲ ಬರುತ್ತೆ. ಇದು ಬಂದು ಟೆಕ್ನಿಷಿಯನ್ನ ಫಿಟ್ಟಿಂಗ್ ಮಾಡೋ ಟೈಮಲ್ಲಿ ಎಲ್ಲ ಫಿಟ್ ಮಾಡಿ ಕೊಡ್ತಾರೆ ನಿಮಗೆ. ಪ್ಲಸ್ ಇದರಲ್ಲಿ ರ್ಯಾಟ್ ಮೆಶ್ ಬರ್ತದೆ, ಕೆಳಗಡೆ ರ್ಯಾಟ್ ಹೋಗ್ತಿದ್ದಂಗೆ ಮೇಂಟೈನ್ ಮಾಡೋದಕ್ಕೆ. ಪ್ಲಸ್ ಇದರಲ್ಲಿ ವಾರಂಟಿ ಕಾರ್ಡು ಮತ್ತು ಯೂಸರ್ ಗೈಡ್ಸು ಮ್ಯಾನ್ಯುಯಲ್ ಎಲ್ಲ ಬರುತ್ತೆ ನಿಮಗೆ. ಸೊ ಎಲ್ಲ ಬಂದು ಕಂಪ್ಲೀಟ್ಲಿ ಇನ್ಸೈಡ್ ಬಾಕ್ಸಲ್ಲಿ ಬರುತ್ತೆ. ಡ್ರಮ್ ನೋಡಿ ಒಳಗಡೆ ಆ್ಯಕ್ಚುಲಿ ಇದು ಬಂದು ಡೈಮಂಡ್ ಶೇಪ್ ಡ್ರಮ್ ಅಂತ. ಸ್ಮಾಲ್ ಹೋಲ್ಸ್ ಇರ್ತದೆ, ಪ್ಲಸ್ ಪ್ರೀಮಿಯಂ ಕ್ವಾಲಿಟಿ ನಿಮಗೆ. ಸೊ ನೋಡಿ ಆ್ಯಕ್ಚುಲಿ ಸ್ಟೀಲ್ ಬಂದು ಪ್ರೀಮಿಯಂ ಕ್ವಾಲಿಟಿ. ಸೊ ಇಲ್ಲಿ ಏನಿದೆಯಲ್ಲ ಇದು ಬಂದು ಡೂ ಆ್ಯಂಡ್ ಡೋಂಟ್ಸ್. ಅದು ಅವಾಗ ಹೇಳಿದ್ನಲ್ಲ ಆ್ಯಕ್ಚುಲಿ ಪಿನ್ಸ್ ಎಲ್ಲ ಆಗಬಾರ್ದು ಮತ್ತು ಕಾಯಿನ್ಸ್ ಎಲ್ಲ ಆಗಬಾರ್ದು ಅಂತ. ಸೊ ಇದು ಆ್ಯಕ್ಚುಲಿ ಮತ್ತು ನೀವು ಕ್ಲಾತ್ಸ್ ಎಲ್ಲ ಬಂದು ಗ್ಯಾಸ್ ಕಟ್ ಮೇಲೆ ಇಡೋಕೆ ಹೋಗ್ಬಾರ್ದು ನೀವು. ಸೊ ಆವಾಗ ಆ್ಯಕ್ಚುಲಿ ಗ್ಯಾಸ್ ಕಟ್ಗೆ ಎಫೆಕ್ಟ್ ಆಗೋ ಚಾನ್ಸಸ್ ಬರ್ತದೆ ನಿಮಗೆ. ಇದು ಫ್ರೆಂಡ್ಸ್ ಆ್ಯಕ್ಚುಲಿ 12 kg ವಾಷಿಂಗ್ ಮಿಷಿನ್ಸ್ ರಿವ್ಯೂ ಆ್ಯಕ್ಚುಲಿ ನ್ಯೂ ವಾಷಿಂಗ್ ಮಿಷಿನ್ಸು. ಈ ವಿಡಿಯೋ ಲೈಕ್ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಥ್ಯಾಂಕ್ ಯು ಸೋ ಮಚ್. ಇಂತಿ ನಿಮ್ಮ ಪ್ರೀತಿಯ ಟೆಕ್ ಮೂರ್ತಿ. ಥ್ಯಾಂಕ್ ಯು ಸೋ ಮಚ್. ಬಾಯ್ ಬಾಯ್.